ಹರೇ ಕೃಷ್ಣ. ನಿನ್ನ ಮನಸ್ಸು ಕತ್ತಲೆಯಿಂದ ತುಂಬಿದಾಗ ಬೆಳಕು ನಿನ್ನನ್ನು ಬಿಟ್ಟು ಹೋಗಿದೆ ಎಂದು ಭಾವಿಸಬೇಡ. ಮೋಡಗಳು ಸೂರ್ಯನನ್ನು ಮುಚ್ಚಬಹುದು, ಆದರೆ ಸೂರ್ಯ ಅಳಿದು ಹೋಗುವುದಿಲ್ಲ. ಹಾಗೆಯೇ ನಿನ್ನ ಸಂತೋಷವು ಮರೆಯಾಗಿರಬಹುದು, ಕಳೆದು ಹೋಗಿಲ್ಲ. ಯಾರಾದರೂ ನಿನ್ನ ಬದುಕನ್ನು ಬಿಟ್ಟು ಹೋದರೆ ನಿನ್ನ ಮೌಲ್ಯ ಕಡಿಮೆಯಾಗಿದೆ ಎಂದು ಅರ್ಥವಲ್ಲ. ಕೆಲವು ಸಂಬಂಧಗಳು ಪಾಠ ಕಲಿಸಲು ಬರುತ್ತವೆ, ಶಾಶ್ವತವಾಗಿ ಉಳಿಯಲು ಅಲ್ಲ. ನಿನ್ನ ಹೃದಯ ಇನ್ನೂ ಪ್ರೀತಿಸಲು ಶಕ್ತಿಯಾಗಿದೆ. ಜೀವನದಲ್ಲಿ ಪ್ರತಿಯೊಂದು ಬಿರುಗಾಳಿಯೂ ನಿನ್ನನ್ನು ಕೆಡವಲು ಬರುವುದಿಲ್ಲ. ಕೆಲವು ಬಿರುಗಾಳಿಗಳು ನಿನ್ನೊಳಗಿನ ಶಕ್ತಿಯನ್ನು ನಿನಗೆ ತೋರಿಸಲು ಬರುತ್ತವೆ. ನಿಂತು ಎದುರಿಸಿದರೆ ನೀನೇ ನಿನ್ನ ಶಕ್ತಿಯನ್ನು ಕಂಡುಕೊಳ್ಳುವೆ. ಸೋಲು ಅಂತಿಮ ತೀರ್ಪಲ್ಲ, ಅದು ಹೊಸ ದಾರಿಯ ಸೂಚನೆ. ಬಿದ್ದಾಗಲೇ ನೆಲದ ಬೆಲೆ ಗೊತ್ತಾಗುತ್ತದೆ, ಮತ್ತೆ ಎದ್ದಾಗಲೇ ನಿನ್ನ ಶಕ್ತಿ ಜಗತ್ತಿಗೆ ಕಾಣುತ್ತದೆ. ಭಯ ನಿನ್ನ ದಾರಿಯ ಮುಂದೆ ನಿಂತಿರುವ ನೆರಳು ಮಾತ್ರ. ಬೆಳಕಿನ ಕಡೆ ನಡೆಯಲು ಆರಂಭಿಸಿದಾಗ ನೆರಳು ಹಿಂದೆ ಬೀಳುತ್ತದೆ. ನಿನ್ನ ಧೈರ್ಯವೇ ನಿನ್ನ ನಿಜವಾದ ಶಕ್ತಿ. ನೀನು ಒಬ್ಬಂಟಿಯಾಗಿದ್ದೇನೆ ಎಂದು ಭಾವಿಸುವ ಕ್ಷಣದಲ್ಲೂ ನಿನ್ನೊಳಗೆ ಒಂದು ಅಪಾರ ಶಕ್ತಿ ಇದೆ. ಜನರ ಜೊತೆಗಿರುವುದೇ ಶಕ್ತಿಯಲ್ಲ, ನಿನ್ನನ್ನು ನೀನು ಅರಿಯುವುದೇ ದೊಡ್ಡ ಶಕ್ತಿ. ದುಃಖ ನಿನ್ನ ಜೀವನದ ಅತಿಥಿ ಮಾತ್ರ, ಅದು ಶಾಶ್ವತ ನಿವಾಸಿ ಅಲ್ಲ. ಅದು ಬಂದು ನಿನಗೆ ಪಾಠ ಹೇಳಿ ಹೋಗುತ್ತದೆ. ಸಮಯದ ಜೊತೆ ಗಾಯವು ನಿಧಾನವಾಗಿ ಗುಣವಾಗುತ್ತದೆ. ಎಲ್ಲ ಬಾಗಿಲುಗಳು ಮುಚ್ಚಿವೆ ಎಂದು ಅನಿಸಿದಾಗಲೂ ಜೀವನದ ಒಂದು ಹೊಸ ಕಿಟಿಕಿಯನ್ನು ತೆರೆಯುತ್ತದೆ. ನಿರಾಸೆ ಕೊನೆಯ ಪುಟವಲ್ಲ, ಅದು ಹೊಸ ಅಧ್ಯಾಯದ ಆರಂಭ. ನಿನ್ನ ಕನಸುಗಳು ತಡವಾಗಬಹುದು, ಆದರೆ ಅವು ವ್ಯರ್ಥವಾಗುವುದಿಲ್ಲ. ಮರ ಕೂಡ ಒಂದು ದಿನದಲ್ಲಿ ಬೆಳೆದು ನಿಲ್ಲುವುದಿಲ್ಲ. ಸಹನೆ ಇಟ್ಟ ಮನಸ್ಸಿಗೆ ಸಮಯ ಉತ್ತರ ಕೊಡುತ್ತದೆ. ಹೊರಗಿನ ಜಗತ್ತು ಗದ್ದಲ ಮಾಡಬಹುದು, ಆದರೆ ಮನಸ್ಸಿನ ಶಾಂತಿ ಒಳಗಿನಿಂದ ಬರಬೇಕು. ನಿನ್ನ ಮನಸ್ಸು ಗೆದ್ದರೆ ಜಗತ್ತನ್ನು ಗೆಲ್ಲುವುದು ಸುಲಭ. ನೋವು ನಿನ್ನನ್ನು ದುರ್ಬಲನಾಗಿಸಲು ಬರುವುದಿಲ್ಲ, ಅದು ನಿನ್ನ ಹೃದಯವನ್ನು ಇನ್ನಷ್ಟು ಬಲವಾಗಿಸಲು ಬರುತ್ತದೆ. ಒಡೆದ ಕಲ್ಲೇ ಸುಂದರ ಶಿಲ್ಪವಾಗುತ್ತದೆ. ನಿನ್ನ ಮೇಲೆ ನಂಬಿಕೆ ಕಳೆದುಕೊಳ್ಳಬೇಡ. ಇತರರು ನಿನ್ನನ್ನು ಅರ್ಥ ಮಾಡಿಕೊಳ್ಳದಿದ್ದರೂ ಪರವಾಗಿಲ್ಲ. ನಿನ್ನ ಹೃದಯಕ್ಕೆ ನಿನ್ನ ಶಕ್ತಿಯ ಬಗ್ಗೆ ಗೊತ್ತಿದೆ. ಸಣ್ಣ ಪ್ರಯತ್ನವನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬೇಡ. ಒಂದು ಹನಿ ನೀರು ಕೂಡ ನಿಧಾನವಾಗಿ ಕಲ್ಲಿನ ಮೇಲೆ ಗುರುತು ಬಿಡುತ್ತದೆ. ನಿರಂತರ ಪ್ರಯತ್ನ ಜೀವನ ಬದಲಾಯಿಸುತ್ತದೆ. ಕೆಟ್ಟ ಸಮಯ ಶಾಶ್ವತ ಅಲ್ಲ. ಗಡಿಯಾರದ ಮುಳ್ಳು ನಿಂತು ಹೋಗುವುದಿಲ್ಲ. ಇಂದು ಕಷ್ಟವಾಗಿದ್ದರೂ ನಾಳೆ ಹೊಸ ಬೆಳಕು ಬರುತ್ತದೆ. ಜೀವನ ಎಂದರೆ ಎಲ್ಲವೂ ಸಿಗುವುದು ಅಲ್ಲ, ಸಿಕ್ಕಿರುವುದರಲ್ಲಿ ಅರ್ಥ ಕಂಡುಕೊಳ್ಳುವುದು ಜೀವನವೇ. ಕೃತಜ್ಞತೆಯ ಮನಸ್ಸು ಸದಾ ಸಂತೋಷದ ದಾರಿಯನ್ನು ಕಂಡುಕೊಳ್ಳುತ್ತದೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಹರೇ ಕೃಷ್ಣ.